ಶುಭೋದಯ ಮಕ್ಕಳೇ, ನಾವು ಲಾಸ್ಟ್ ಕ್ಲಾಸ್ ಅಲ್ಲಿ ಪಾಠ 5 ಚಿಗುರು ಅನ್ನುವಂತಹ ಪಾಠವನ್ನ ನೋಡ್ತಾ ಇದ್ವಿ ಅಲ್ವಾ. ಚಿಗುರು ಅಂದ್ರೆ ಆಗ ತಾನೇ ಚಿಗುರ್ತಾ ಇರೋದು ಅಂತ. ಆದ್ರೆ ಇಲ್ಲಿ ಪಾಠದ ಅರ್ಥ ಚಿಗುರು ಅಂತ ಯಾಕೆ ಇಟ್ಟಿದಾರಪ್ಪ ಅಂದ್ರೆ, ಚಿಗುರು ಅನ್ನೋದು ಒಂದು ಶಾಲಾ ಪತ್ರಿಕೆಯ ಹೆಸರು. ಒಂದು ಶಾಲೆ ಇರುತ್ತೆ, ಆ ಶಾಲೆಯ ಪತ್ರಿಕೆಯ ಹೆಸರು. ಲಾಸ್ಟ್ ಕ್ಲಾಸ್ ಅಲ್ಲಿ ನಾವು ಯಾರ್ಯಾರು ಯಾವ್ಯಾವ ಲೇಖನಗಳನ್ನ ಬರೆದಿದ್ರು ಅಂತ ತಿಳ್ಕೊಂಡಿದ್ವಿ ಅಲ್ವಾ. ಮಾವು ಅನ್ನೋ ಲೇಖನವನ್ನ ಯೂಸುಫ್ ಅನ್ನೋನು ಬರೆದಿದ್ದ, ಹಾಗೆ ಚುಟುಕು, ಜಾನ್ಹವಿ ಮೂರನೇ ಕ್ಲಾಸ್ ಹುಡುಗಿ ಬರೆದಿದ್ಲು, ಸುಭಾಷಿತ, ಜಾವೇದ್ ಐದನೇ ತರಗತಿ ಹುಡುಗ ಬರೆದಿದ್ದ, ನುಡಿಗಟ್ಟು ಮತ್ತೆ ಅರ್ಥ ಅದು ವಿವೇಕ್ ಬರೆದಿದ್ಲು, ಹಾಗೆ ಚಿತ್ರ ಸಂಗ್ರಹ ವಿನಾಯಕ ಮೂರನೇ ಕ್ಲಾಸ್ ಹುಡುಗ ಮಾಡಿದ್ದ, ವ್ಯವಕಲನ ಮಾಡು ಗುಣಲಬ್ಧ ತಿಳಿ ಪದ್ಮಿನಿ ಐದನೇ ಕ್ಲಾಸ್ ಹುಡುಗಿ ಬರೆದಿದ್ಲು. ನೆಕ್ಸ್ಟ್ ಚಿತ್ರಗಳಲ್ಲಿನ ವ್ಯತ್ಯಾಸ ಗುರುತಿಸಿ. ಇದಿಷ್ಟು ಲಾಸ್ಟ್ ಕ್ಲಾಸ್ ಅಲ್ಲಿ ಆಗಿತ್ತು ಅಲ್ವಾ ಮಕ್ಕಳೇ. ಈಗ ನೆಕ್ಸ್ಟ್ ಪೇಜ್ ಅಲ್ಲಿ ಸ್ಟಾರ್ಟ್ ಮಾಡೋಣ ಪಾಠ. ಎಲ್ಲ ನಿಮ್ಮ ನಿಮ್ಮ ಟೆಕ್ಸ್ಟ್ ಬುಕ್ ತೆಗಿರಿ. ಟೆಕ್ಸ್ಟ್ ಬುಕ್ ಅಲ್ಲಿ ಪೇಜ್ ನಂಬರ್ 31 ಓಪನ್ ಮಾಡಿ ಅಲ್ಲಿ ಸ್ಟಾರ್ಟಿಂಗ್ ಇಂದ ಎಕ್ಸ್ಪ್ಲೈನ್ ಮಾಡ್ಬೇಕು. ನೀಟಾಗಿ ಬೆಟ್ಟಿಟ್ಕೊಂಡು ನೋಡ್ಕೊಳ್ಳಿ. ಲೇಖನಗಳನ್ನ ಒಂದೊಂದೇ ಓದಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅರ್ಥ ಆಗ್ತದಲ್ಲ, ಓದುವಾಗ ನೀಟಾಗಿ ಬೆಟ್ಟಿಟ್ಕೊಂಡು ನೋಡ್ಕೋಬೇಕು. ಶಾಲಾ ಪತ್ರಿಕೆ ಚಿಗುರು, ಜೂನ್ 2017. ನಿಮಗಿದು ತಿಳಿದಿರಲಿ, ಸರ್ ಎಂ ವಿಶ್ವೇಶ್ವರಯ್ಯನವರು ರೂಪಿಸಿದ ಯೋಜನೆಯಿಂದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕೃಷ್ಣರಾಜ ಅಣೆಕಟ್ಟು ಕಟ್ಟಿದ್ದಾರೆ. ಇದರಿಂದ ಆ ಭಾಗದ ರೈತರಿಗೆ ತುಂಬಾ ಅನುಕೂಲವಾಗಿದೆ. ಮಾಲಾ 4ನೇ ತರಗತಿ. ನೆಕ್ಸ್ಟ್ ಕಾಲಮ್, ನಿಮಗಿದು ತಿಳಿದಿರಲಿ. ಇದನ್ನ ಬರೆದವರು ಮಾಲಾ 4ನೇ ತರಗತಿ ಫಸ್ಟ್ ಸ್ಟ್ಯಾಂಡರ್ಡ್ ಹುಡುಗಿ ಅದು ಮಾಲಾ ಅನ್ನೋಳು ಬರ್ತಿರೋದು. ನಿಮಗಿದು ತಿಳಿದಿರ ಅಂದ್ರೆ ನಿಮ್ಗೆ ಈ ವಿಷಯ ತಿಳಿದಿರ್ಲಿ, ತಿಳ್ಕೊಂಡಿರಿ ಈ ವಿಷಯನ ಅಂತ. ಯಾವ್ದು ನಿಮ್ಗೆ ಸೆಕೆಂಡ್ ಹೋದ್ ಕ್ಲಾಸ್ ಅಲ್ಲಿ ಇತ್ತು ಅಲ್ವಾ, ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕೃಷ್ಣರಾಜ ಸಾಗರ ಅಣೆಕಟ್ಟನ್ನ ಕಟ್ತಾರೆ ಕಾವೇರಿ ನದಿಗೆ ಅಡ್ಡಲಾಗಿ ಅಲ್ವಾ. ಆ ವಿಷಯವನ್ನೇ ಇಲ್ಲಿ ಕೊಟ್ಟಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ರೂಪಿಸಿದ ಯೋಜನೆಯಿಂದ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕೃಷ್ಣರಾಜ ಅಣೆಕಟ್ಟು ಕಟ್ಟಿದ್ದಾರೆ. ಗೊತ್ತು, ಸರ್ ಎಂ ವಿಶ್ವೇಶ್ವರಯ್ಯ ಅವರು ಮಾಡಿರೋ ಯೋಜನೆ, ಅವರು ಕಟ್ಸಿರುವಂತಹ ಅಣೆಕಟ್ಟು ಯಾವುದು? ಕೃಷ್ಣರಾಜ ಅಣೆಕಟ್ಟು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರನ್ನ ಇಟ್ಟು ಕೃಷ್ಣರಾಜ ಸಾಗರ ಅಣೆಕಟ್ಟನ್ನ ಕಟ್ಟಿದ್ದಾರೆ ಅಲ್ವಾ. ಇದು ಕಾವೇರಿ ನದಿಗೆ ಅಡ್ಡಲಾಗಿ ಕಟ್ಟಿರುವಂತಹ ದೊಡ್ಡ ಅಣೆಕಟ್ಟು. ಈ ಅಣೆಕಟ್ಟಿಂದ ಆ ಭಾಗದ ರೈತರಿಗೆ ಅಂದ್ರೆ ಆ ಕಡೆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರುವ ಕನ್ನಂಬಾಡಿಯಲ್ಲಿ ಕಟ್ಟಿದಾರಲ್ವಾ, ಆ ಜಾಗದಲ್ಲಿರುವ ಎಲ್ಲಾ ರೈತರಿಗೂ ಅನುಕೂಲವಾಗಿದೆ. ಏನೇನಕ್ಕೆ? ಮೀನು ಸಾಕಾಣಿಕೆ ಆಗಿರ್ಬಹುದು, ಬೇಸಾಯ ಆಗಿರ್ಬಹುದು, ಪಶುಪಾಲನೆ ಆಗಿರ್ಬಹುದು, ಹೀಗೆ ಸುಮಾರು ರೀತಿಯ ಅನುಕೂಲಗಳು ರೈತರಿಗೆ ಆಗಿದೆ ಅಂತ ಮಾಲಾ 4ನೇ ತರಗತಿ ಹುಡುಗಿ ಬರೆದಿದ್ದಾಳೆ. ಕೇಳ್ತಾರೆ, ನಿಮಗಿದು ತಿಳಿದಿರಲಿ. ಬರೆದವ್ರು ಯಾರು? ಮಾಲಾ. ಶಾಲಾ ಪತ್ರಿಕೆ ಹೆಸರೇನು? ಶಾಲಾ ಪತ್ರಿಕೆ ಹೆಸರು ಚಿಗುರು. ಓಕೆ, ನೆಕ್ಸ್ಟ್ ನೋಡಿ. ನೆಕ್ಸ್ಟ್ ಅದರ ಪಕ್ಕದ ಕಾಲಮ್, ಜಲಪಾತ. ಜೋಗ ಜಲಪಾತ ಲೋಕ ವಿಖ್ಯಾತ, ಕನ್ನಡ ನಾಡಿನ ಹೆಮ್ಮೆಯ ತಾಣ. ಮಲೆನಾಡಿನ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗಹಳ್ಳಿಯಲ್ಲಿ ಇದೆ. ಇದನ್ನ ಸತೀಶ್ 5ನೇ ತರಗತಿಯ ಹುಡುಗ ಬರ್ದಿರೋದು. ಜಲಪಾತ ಅನ್ನೋ ಕಾಲಮ್ ಅನ್ನ ಜಲಪಾತ, ಚಿಗುರು ಪತ್ರಿಕೆಯಲ್ಲಿ ಜಲಪಾತ ಅನ್ನುವಂತಹ ಕಾಲಮ್ ಅನ್ನ ಸತೀಶ್ ಅನ್ನೋನು ಬರ್ದಿದ್ದಾನೆ. ಅವನು 5ನೇ ತರಗತಿ ಫಿಫ್ತ್ ಸ್ಟ್ಯಾಂಡರ್ಡ್ ಹುಡುಗ, 5ನೇ ಕ್ಲಾಸ್ ಹುಡುಗ. ಜಲಪಾತ ನಿಮ್ಗೆ ಗೊತ್ತು, ನದಿಗಳು ಹರಿತಾ ಹರಿತಾ ಹೋಗ್ತಾ ಕೆಲವೊಂದು ಕಡೆ ಎತ್ತರವಾದ ಜಾಗದಿಂದ ಕೆಳಗೆ ಧುಮುಕುತ್ತೆ. ಹೀಗೆ ನದಿ ಹರಿತಾ ಹೋಗ್ಬೇಕಾದ್ರೆ ಕೆಲವೊಂದು ಜಾಗದಲ್ಲಿ ಎತ್ತರವಾದ ಜಾಗದಿಂದ ಕೆಳಗಡೆ ಧುಮುಕುತ್ತೆ. ಹೀಗೆ ಧುಮುಕೋದನ್ನ ನಾವು ಏನಂತೀವಿ? ಜಲಪಾತಗಳು ಅಂತ ಹೇಳಿ ಕರಿತೀವಿ. ಗೊತ್ತಾಯ್ತಲ್ಲ, ಜಲಪಾತ ಅಂದ್ರೆ ನಮ್ಮ ಕನ್ನಡ ನಾಡು ಅಂದ್ರೆ ಕರ್ನಾಟಕದ ಹೆಮ್ಮೆಯ ತಾಣ ಯಾವುದು? ಜೋಗ್ ಜಲಪಾತ. ಜೋಗ್
ಜೋಗ ಜಲಪಾತ ಇದು ಶಿವಮೊಗ್ಗ ಜಿಲ್ಲೆಯ ಜೋಗ ಜಲಪಾತ ಎಲ್ಲಿದೆ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಅನ್ನುವಂತ ಹಳ್ಳಿಯಲ್ಲಿ ಇದೆ ಕೇಳ್ತಾರೆ ಜೋಗ ಜಲಪಾತ ಎಲ್ಲಿದೆ ಅಂತ ಆಗ ನೀವು ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಅನ್ನುವಂತ ಹಳ್ಳಿಯಲ್ಲಿ ಇದೆ ನಮ್ಮ ಕರ್ನಾಟಕದಲ್ಲಿ ಶಿವಮೊಗ್ಗ ಜಿಲ್ಲೆ ಇದೆ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಇದೆ ಅದರ ಸಾಗರ ತಾಲೂಕಿನ ಜೋಗ್ ಅನ್ನುವಂತ ಹಳ್ಳಿಯಲ್ಲಿ ಜೋಗ ಜಲಪಾತವನ್ನ ನಾವು ನೋಡಬಹುದು ಇದು ಲೋಕವಿಖ್ಯಾತ ಅಂದ್ರೆ ಎಲ್ಲಾ ಕಡೆಗೂ ತುಂಬಾ ಫೇಮಸ್ ಆಗಿರುವಂತ ಒಂದು ಫಾಲ್ಸ್ ಜಲಪಾತ ಇದನ್ನ ನೋಡೋದಿಕ್ಕೆ ಸುಮಾರು ಕಡೆಯಿಂದ ಜನರು ಅಲ್ಲಿಗೆ ಬರ್ತಾರೆ ಅರ್ಥ ಆಗ್ತಿದೆಯಲ್ಲ ಇದು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ತಾಣ ಹೆಮ್ಮೆ ಅಭಿಮಾನ ನಾವು ಕನ್ನಡದವರು ಅಭಿಮಾನ ಪಟ್ಕೊಳ್ಳುವಂತ ಒಂದು ಜಾಗ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ ಅನ್ನುವಂತ ಹಳ್ಳಿಯಲ್ಲಿ ಜೋಗ ಜಲಪಾತ ಇದೆ ನೆಕ್ಸ್ಟ್ ಸ್ವಾಮಿ ವಿವೇಕಾನಂದ ವಿವೇಕಾನಂದರು ಹಿಂದೂ ಧರ್ಮದ ಹಿರಿಮೆಯನ್ನು ಜಗತ್ತಿಗೆ ಸಾರಿದರು ಇವರ ಬಾಲ್ಯದ ಹೆಸರು ನರೇಂದ್ರ ತಂದೆ ವಿಶ್ವನಾಥ ದತ್ತ ತಾಯಿ ಭುವನೇಶ್ವರಿ ದೇವಿ ಇದನ್ನ ಬರೆದವರು ವಿನಾಯಕ ಮೂರನೇ ತರಗತಿ ಸ್ವಾಮಿ ವಿವೇಕಾನಂದ ಸ್ವಾಮಿ ವಿವೇಕಾನಂದ ಅನ್ನುವಂತಹ ಕಾಲಂ ಅನ್ನ ಬರೆದವರು ವಿನಾಯಕ ಮೂರನೇ ತರಗತಿ ಮೂರನೇ ಕ್ಲಾಸ್ ಹುಡುಗ ಚಿಗುರು ಅನ್ನುವಂತಹ ಪತ್ರಿಕೆಯಲ್ಲಿ ಸ್ವಾಮಿ ವಿವೇಕಾನಂದ ಅನ್ನುವಂತಹ ಕಾಲಂ ಅನ್ನ ಬರೀತಾರೆ ಏನಂತ ಬರ್ತಿದ್ದಾರೆ ಸ್ವಾಮಿ ವಿವೇಕಾನಂದರು ಹಿಂದೂ ಧರ್ಮದ ಹಿರಿಮೆಯನ್ನು ಜಗತ್ತಿಗೆ ಸಾರಿದರು ಇವ್ರು ಏನ್ ಮಾಡ್ತಾರೆ ನಮ್ಮ ಧರ್ಮವಾದ ಹಿಂದೂ ಧರ್ಮದ ಹಿರಿಮೆ ನಮ್ಮ ಹಿಂದೂ ಧರ್ಮ ಎಷ್ಟು ಶ್ರೇಷ್ಠವಾದದ್ದು ಎಷ್ಟು ಉನ್ನತ ಮಟ್ಟವಾದದ್ದು ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿದಂತವರು ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತ ಮಹಾನ್ ವ್ಯಕ್ತಿ ಯಾರು ಸ್ವಾಮಿ ವಿವೇಕಾನಂದ ಸ್ವಾಮಿ ವಿವೇಕಾನಂದ ಅವರ ಬಾಲ್ಯದ ಹೆಸರು ನರೇಂದ್ರ ಮುಂಚೆ ಚಿಕ್ಕವರಿದ್ದಾಗ ಅವರ ಅಪ್ಪ ಅಮ್ಮ ಇಟ್ಟಿರ್ತಾರಲ್ಲ ಹೆಸರು ಅದು ನರೇಂದ್ರ ನರೇಂದ್ರ ಹೇಳ್ತಾರೆ ಸ್ವಾಮಿ ವಿವೇಕಾನಂದರ ಬಾಲ್ಯದ ಹೆಸರೇನು ಅಂತ ಅಂದ್ರೆ ಚಿಕ್ಕವರಿದ್ದಾಗ ಇತ್ತಂತ ಹೆಸರು ಏನು ಅಂತ ಆಗ ನೀವು ಹೇಳ್ಬೇಕು ವಿವೇಕಾನಂದರ ಬಾಲ್ಯದ ಹೆಸರು ನರೇಂದ್ರ ಹಾಗೆ ಅವರ ತಂದೆ ವಿಶ್ವನಾಥ ದತ್ತ ತಂದೆ ವಿಶ್ವನಾಥ ದತ್ತ ವಿಶ್ವನಾಥ ದತ್ತ ಹಾಗೆ ಅವರ ತಾಯಿ ಹೆಸರು ಅಂದ್ರೆ ಅಮ್ಮನ ಹೆಸರು ಭುವನೇಶ್ವರಿ ದೇವಿ ಭುವನೇಶ್ವರಿ ದೇವಿ ಸ್ವಾಮಿ ವಿವೇಕಾನಂದ ಅವರು ನಮ್ಮ ಹಿಂದೂ ಧರ್ಮದ ನಮ್ಮ ರಿಲಿಜಿಯನ್ನ ಹಿರಿಮೆಯನ್ನ ಅಂದ್ರೆ ಹಿರಿಮೆಯನ್ನ ಅದರ ಉನ್ನತ ಮಟ್ಟವನ್ನ ಇಡೀ ಜಗತ್ತಿಗೆ ಸಾರಿದಂತಹ ವ್ಯಕ್ತಿ ಇವರ ಬಾಲ್ಯದ ಹೆಸರು ಅಂದ್ರೆ ಚಿಕ್ಕವರಿದ್ದಾಗ ಇಟ್ಟ ಹೆಸರು ನರೇಂದ್ರ ಅಂತ ಹೇಳಿ ಅವರ ಅಪ್ಪನ ಹೆಸರು ವಿಶ್ವನಾಥ ದತ್ತ ಹಾಗೆ ತಾಯಿ ಅಂದ್ರೆ ಅಮ್ಮ ಭುವನೇಶ್ವರಿ ದೇವಿ ನೆನ್ಪಿಟ್ಕೊಳ್ಳಿ ಮಕ್ಳೇ ನೆಕ್ಸ್ಟ್ ನಾಡ ಹಬ್ಬ ನಮ್ಮ ನಾಡ ಹಬ್ಬ ದಸರಾ ಇದಕ್ಕೆ ಷಣ್ಣವರಾತ್ರಿ ಎಂದು ಕರೆಯುತ್ತಾರೆ ಮೈಸೂರು ದಸರಾ ರಾಜ ಪರಂಪರೆಯನ್ನು ಪ್ರತಿನಿಧಿಸುತ್ತದೆ ಇಲ್ಲಿನ ಜಂಬೂ ಸವಾರಿ ಆಕರ್ಷಣೀಯ ಇದನ್ನ ಬರೆದವರು ಥಾಮಸ್ ಐದನೇ ತರಗತಿ ನೆಕ್ಸ್ಟ್ ಕಾಲಂ ನಾಡ ಹಬ್ಬ ಈ ಕಾಲಂ ಅನ್ನ ಬರೆದವರು ಥಾಮಸ್ ಇವನ್ ಎಷ್ಟನೇ ಕ್ಲಾಸು ಐದನೇ ತರಗತಿ ಫಿಫ್ತ್ ಸ್ಟ್ಯಾಂಡರ್ಡ್ ಹುಡುಗ ನಾಡ ಹಬ್ಬ ಹೇಳಿ ನಮ್ಮ ನಾಡ ಹಬ್ಬ ಯಾವುದು ನಮ್ಮ ನಾಡ ಹಬ್ಬ ದಸರಾ ಅಂದ ತಕ್ಷಣ ನಮ್ಗೆ ಮೈಸೂರಿನ ದಸರಾ ನೆನ್ಪು ಬರುತ್ತಲ್ಲ ಮೈಸೂರು ನೆನ್ಪು ಬರುತ್ತೆ
ನಮ್ಮ ನಾಡ ಹಬ್ಬ ದಸರಾ. ನಮ್ಮ ನಾಡ ಹಬ್ಬ ಯಾವುದು? ದಸರಾ. ಇದಕ್ಕೆ ಷಣ್ ನವರಾತ್ರಿ ಅಂತ ಹೇಳಿ ಕರಿತೀವಿ. ಏನಂತ ಹೇಳಿ ಕರಿತೀವಿ? ಷಣ್ ನವರಾತ್ರಿ, ಸಾರಿ ಶರನ್ನವರಾತ್ರಿ. ಶರನ್ನವ ರಾತ್ರಿ, ಶರನ್ನವ ರಾತ್ರಿ ಅಂದ್ರೆ 9 ರಾತ್ರಿಗಳು ಆಚರಿಸುವಂತ ಹಬ್ಬ. ಹಾಗಾಗಿ ಇದನ್ನ ಶರನ್ನವ ರಾತ್ರಿ ಅಂತ ಹೇಳಿ ಕರಿತೀವಿ. ಶರನ್ನವ ರಾತ್ರಿ ಅಂದ್ರೆ 9 ರಾತ್ರಿ 9 ದೇವಿಯರನ್ನ ಪೂಜೆ ಮಾಡುವಂತಹ ಹಬ್ಬ ಅಂತ ಹೇಳಿ ಕರಿತೀವಿ. ಇದು ಮೈಸೂರು ದಸರಾ ರಾಜ ಪರಂಪರೆಯನ್ನ ಪ್ರತಿನಿಧಿಸುತ್ತದೆ. ಮೈಸೂರಿನ ರಾಜರು ಒಡೆಯರಲ್ವಾ, ಮೈಸೂರಿನ ಒಡೆಯರ್ ಅವರ ರಾಜ ಪರಂಪರೆಯನ್ನ, ಅವರ ರಾಜರು ಸ್ಟಾರ್ಟ್ ಮಾಡಿದಂತ ಹಬ್ಬ. ಅದು ಪರಂಪರೆಯಿಂದ ಪರಂಪರೆಗೆ ಹೆಚ್ಚು ವಿಜೃಂಭಣೆಯಿಂದ ಆಚರಿಸುವಂತಹ ಹಬ್ಬ. ಹಾಗಾಗಿ ಇದು ರಾಜ ಪರಂಪರೆಯನ್ನ ಪ್ರತಿನಿಧಿಸುತ್ತದೆ. ಇಲ್ಲಿನ ಜಂಬೂ ಸವಾರಿ ಆಕರ್ಷಣೀಯ ಅಂದ್ರೆ ಇಲ್ಲಿ ಹಬ್ಬದ ಟೈಮಲ್ಲಿ ಜಂಬೂ ಸವಾರಿ, ಆನೆಯ ಮೇಲೆ ದೇವರನ್ನ ಇಟ್ಟು ಸವಾರಿಯನ್ನ ಮಾಡ್ತಾರೆ. ಜಂಬೂ ಸವಾರಿ ಇದು ತುಂಬಾ ಆಕರ್ಷಣೀಯವಾಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಹಿಂದಿನ ಕಾಲದಲ್ಲಿ ರಾಜರು ಇದ್ದಾಗ ರಾಜರನ್ನ ಕೂರಿಸಿ ಮೆರವಣಿಗೆ ಮಾಡ್ತಿದ್ರಂತೆ. ಆದ್ರೆ ಈಗ ದೇವಿ ಚಾಮುಂಡಿ ದೇವಿಯನ್ನ ಇಟ್ಟು ಜಂಬೂ ಸವಾರಿಯನ್ನ ಮಾಡ್ತಾರೆ. ಇದು ತುಂಬಾನೇ ಅಟ್ರಾಕ್ಟಿವ್ ಆಗಿರುತ್ತೆ, ಆಕರ್ಷಣೀಯವಾಗಿರುತ್ತೆ ಅಂತ ಥಾಮಸ್ 5ನೇ ಕ್ಲಾಸ್ ಹುಡುಗ ಚಿಗುರು ಪತ್ರಿಕೆಯಲ್ಲಿ ಬರೆದಿದ್ದಾನೆ. ನೆಕ್ಸ್ಟ್ ಗಾದೆ, ಗಾದೆ ಮಾತು. ದುಡಿದವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ, ಬೇಗಂ 3ನೇ ತರಗತಿ. ಗಾದೆ ಮಾತನ್ನ ಬೇಗಂ ಅನ್ನುವಂತ ಹುಡುಗಿ, ಬೇಗಂ ಅನ್ನುವಂತ ಹುಡುಗಿ ಬರೆದಿದ್ದಾಳೆ. ಅವಳು 3ನೇ ಕ್ಲಾಸ್ 3rd ಸ್ಟ್ಯಾಂಡರ್ಡ್. ಗಾದೆ ಬೇಗಂ 3ನೇ ತರಗತಿ 3rd ಸ್ಟ್ಯಾಂಡರ್ಡ್ ಹುಡುಗಿ ಏನಂತ ಬರೆದಿದ್ದಾಳೆ? ದುಡಿದವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ. ಅಂದ್ರೆ ಕಷ್ಟಪಟ್ಟು ದುಡಿಯೋರ್ಗೆ ಯಾವತ್ತೂ ದುಃಖ ಇರಲ್ಲ. ಅವ್ರು ಕಷ್ಟಪಟ್ಟು ದುಡಿತಾರೆ, ತಮ್ಗೇನ್ ಬೇಕೋ ಅದು ತಮ್ಮ ದುಡ್ಡಿಂದ ತಗೋತಾರೆ, ಊಟ ತಿಂಡಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು ಎಲ್ಲ. ಆದ್ರೆ ಸೋಮಾರಿಗಳು, ಕೆಲ್ಸ ಮಾಡದೇ ಇರೋರ್ಗೆ ಯಾವತ್ತೂ ಸುಖ ಅನ್ನೋದಿರಲ್ಲ. ಎಲ್ಲದಕ್ಕೂ ಇನ್ನೊಬ್ಬರನ್ನ ಕೈ ಚಾಚ್ಕೋಬೇಕು, ಬೈಸ್ಕೋಬೇಕು ಇನ್ನೊಬ್ಬರ ಹತ್ರ, ಎಲ್ಲದಕ್ಕೂ ಕೇಳಿ ಕೇಳಿ ಪಡ್ಕೋಬೇಕು. ಅವ್ರಿಗೆ ಯಾವತ್ತೂ ಸುಖ ಅನ್ನೋದು ಇಲ್ಲ. ಹಾಗಾಗಿ ನಾವ್ ಯಾವತ್ತೂ ಕಷ್ಟಪಟ್ಟು ದುಡಿದು ನಮ್ಗೇನೇನ್ ಬೇಕು ಅದನ್ನ ನಾವೇ ಪೂರೈಸ್ಕೋಬೇಕು. ಇದನ್ನ ಬರೆದವರು ಬೇಗಮ್ಮ ಅನ್ನುವಂತ ಹುಡುಗಿ 3ನೇ ತರಗತಿ. ನಿಮ್ಗೆ ಹೀಗೆ ಸುಮಾರು ಗಾದೆ ಮಾತುಗಳು ಲಾಸ್ಟ್ ಅಲ್ಲಿ ಹೇಳಿದ್ದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಹಾಗೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ಕೈ ಕೆಸರಾದ್ರೆ ಬಾಯಿ ಮೊಸರು, ಹೀಗೆ ಸುಮಾರು ಗಾದೆಗಳು ಬರ್ತವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅನ್ನುವಂತ ಮಾತಿದೆ. ಅಂದ್ರೆ ವೇದಗಳು ಸುಳ್ಳಾದ್ರು ಒಂದ್ ವೇಳೆ ಗಾದೆಗಳು ಅಂದ್ರೆ ಹಿಂದಿನವರು ಹೇಳಿರುವಂತ ಮಾತುಗಳು ಕೆಲವೊಂದು ಸುಳ್ಳಾಗೋದಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅರ್ಥ ಆಗ್ತದಲ್ಲ. ನೆಕ್ಸ್ಟ್ ಮನೆ ಮದ್ದು, ಒಬ್ರು ಮನೆ ಮದ್ದನ್ನ ಬರೆದಿದ್ದಾರೆ. ಏನಂತ? ತೊಳೆದ ಸೀಬೆಯ ಹಣ್ಣಿನ ಎಲೆ ಮತ್ತು ಉಪ್ಪನ್ನು ನೀರಿಗೆ ಹಾಕಿ ಕುದಿಸಬೇಕು. ಕುದಿಸಿದ ನೀರನ್ನು ಹಿತವಾದ ಶಾಖದಲ್ಲಿ ಮುಕ್ಕಳಿಸಿದರೆ ಹಲ್ಲು ನೋವು ಶಮನವಾಗುತ್ತದೆ. ಗಾಯತ್ರಿ 5ನೇ ತರಗತಿ. ಮನೆ ಮದ್ದನ್ನ ಬರ್ದಿರೋರು ಮನೆ ಮದ್ದನ್ನ ಬರ್ದಿರೋರು ಗಾಯತ್ರಿ 5ನೇ ತರಗತಿಯ ಹುಡುಗಿ. ಚಿಗುರು ಪತ್ರಿಕೆಯಲ್ಲಿ ಗಾಯತ್ರಿ ಅನ್ನೋ ಹುಡುಗಿ ಮನೆ ಮದ್ದು ಅನ್ನುವಂತ ಕಾಲಮ್ ಅನ್ನ ಬರ್ದಿದ್ದಾಳೆ. ಏನ್ ಮನೆ ಮದ್ದು? ಕೆಲವ್ರಿಗೆ ಹಲ್ ನೋವು ಇರುತ್ತೆ ಅಲ್ವಾ, ಹಲ್ ನೋವುಗೆ ಮನೆ ಮದ್ದನ್ನ ಬರೆದಿದ್ದಾರೆ. ಏನು? ತೊಳೆದ ಸೀಬೆ ಹಣ್ಣಿನ ಎಲೆಯನ್ನು ಮತ್ತು ಉಪ್ಪನ್ನು ನೀರಿಗೆ ಹಾಕಿ ಕುದಿಸಬೇಕು. ಸೀಬೆ ಹಣ್ಣಿನ ಎಲೆ ತಂದು ಅದನ್ನ ನೀಟಾಗಿ ತೊಳಿಬೇಕು. ತೊಳೆದು ಅದನ್ನ ಒಂದ್ ಪಾತ್ರೆಗೆ ಹಾಕಿ ಅದ್ರ ಜೊತೆ ಉಪ್ಪು ಹಾಕಿ ನೀರಲ್ಲಿ ಕುದಿಸ್ಬೇಕು. ನೀರಲ್ಲಿ ಹಾಕಿ ಕುದಿಸ್ಬೇಕು. ಕುದಿಸ್ದಾಗ ಆ ಕುದಿಸಿದ ನೀರು ಸ್ವಲ್ಪ ಆರೋದಿಕ್ ಬಿಡ್ಬೇಕು.
ಬಿಟ್ಟಲ್ಲ ಹಿತವಾದ ಶಾಖ ಅಂದ್ರೆ ಬಾಯಿಗೆ ಹಾಕುವಷ್ಟು ಬಿಸಿ ಇರ್ಬೇಕಷ್ಟೇ. ತುಂಬಾ ಬಿಸಿ ಹಾಕೋಬಿಟ್ರೆ ಬಾಯಿ ಸೊಟ್ಟೆ ಹೋಗುತ್ತಲ್ವಾ, ಹಾಗಾಗಿ ಸ್ವಲ್ಪ ಬಿಸಿ ಇರುವ ನೀರನ್ನ ಬಾಯಿಗೆ ಹಾಕಿ ನೀಟಾಗಿ ಮುಕ್ಕಳಿಸ್ಬೇಕು. ಮುಕ್ಕಳಿಸೋದಂದ್ರೆ ಗೊತ್ತಲ್ಲ ನಿಮ್ಗೆ, ಮುಕ್ಕಳಿಸ್ಬೇಕು. ಹಾಗೆ ಮುಕ್ಕಳಿಸಿದಾಗ ಹಲ್ಲು ನೋವು ಶಮನವಾಗುತ್ತದೆ, ಹಲ್ಲು ನೋವು ವಾಸಿಯಾಗುತ್ತೆ ಅಂತ ಗಾಯತ್ರಿ 5ನೇ ಕ್ಲಾಸ್ ಹುಡುಗಿ ಚಿಗುರು ಪತ್ರಿಕೆಯಲ್ಲಿ ಬರೆದಿದ್ದಾವೆ. ಇಷ್ಟು ನಿಮ್ಮ ಚಿಗುರು ಅನ್ನುವಂತ ಈ ಶಾಲೆಯ ಪತ್ರಿಕೆಯಲ್ಲಿ ಬಂದಂತ ಕಾಲಂ. ಇದನ್ನ ಸ್ಟಾರ್ಟಿಂಗ್ ಹೇಳಿದೀನಿ, ಯಾರು ಓದ್ತಾ ಇದ್ರು? ರಾಧಾ ಅನ್ನುವಂತ ಹುಡುಗಿ ಓದ್ತಾ ಇದ್ಲು ಅಲ್ವಾ. ಇವಾಗ ನಾವು ಸಹ ಓದಿದೀವಿ. ನೆಕ್ಸ್ಟ್ ನೆಕ್ಸ್ಟ್ ಪ್ಯಾರಾಗ್ರಾಫ್ ನೋಡ್ಕೊಳ್ಳಿ. ರಾಧಾ, ನೀನು ಕೆಲವು ಲೇಖನಗಳನ್ನು ಓದಲು ಕಷ್ಟಪಟ್ಟೆ, ಏಕೆ ಎಂದು ಶಿಕ್ಷಕಿ ಪ್ರಶ್ನಿಸಿದರು. ಕೆಲವರ ಕೈ ಬರಹ ಚೆನ್ನಾಗಿರಲಿಲ್ಲ, ಆದ್ದರಿಂದ ಓದಲು ಕಷ್ಟವಾಯಿತು ಮೇಡಂ ಎಂದು ರಾಧಾ ಹೇಳಿದಳು. ಬರಹ ಚೆನ್ನಾಗಿರಲಿಲ್ಲ ಎಂದರೆ ಅದು ಹೇಗಿತ್ತು ಎಂದು ಶಿಕ್ಷಕಿ ಕೇಳಿದರು. ಅಂದ್ರೆ ರಾಧಾ ಇಷ್ಟೋ ತನಕ ಚಿಗುರು ಅನ್ನುವಂತಹ ಪತ್ರಿಕೆ ಎಲ್ಲಾ ಲೇಖನಗಳನ್ನ ಓದ್ತಾ ಇದ್ಲು. ಓದ್ತಾ ಇರ್ಬೇಕಾದ್ರೆ ಅವಳಿಗೆ ಎಲ್ಲಾ ಲೇಖನವನ್ನ ನೀಟಾಗಿ ಓದೋದಿಕ್ ಆಗ್ಲಿಲ್ಲ. ಕೆಲವೊಂದು ಓದೋದಿಕ್ಕೆ ಕಷ್ಟ ಆಯ್ತು, ಕೆಲವೊಂದನ್ನ ಈಸಿಯಾಗಿ ಓದ್ತಾಳೆ ಅಲ್ವಾ. ಹಾಗಾಗಿ ಶಿಕ್ಷಕಿ ಅವರ ಶಾಲೆಯ ಟೀಚರ್ ಶಿಕ್ಷಕಿ ಟೀಚರ್ ಬಂದು ಕೇಳ್ತಾರೆ ಏನಂತ, ರಾಧಾ ನೀನು ಕೆಲವೊಂದು ಲೇಖನ ಓದೋದಿಕ್ ಕಷ್ಟಪಟ್ಟಲ್ಲ ಯಾಕೆ ಅಂತ. ಆಗ ರಾಧಾ ಹೇಳ್ತಾಳೆ, ಕೆಲವರ ಕೈ ಬರಹ ಚೆನ್ನಾಗಿರಲಿಲ್ಲ, ಆದ್ದರಿಂದ ಓದಲು ಕಷ್ಟವಾಯಿತು ಮೇಡಮ್ ಅಂತ. ಅಂದ್ರೆ ಕೆಲವರು ಚೆನ್ನಾಗಿ ಬರ್ದಿಲ್ಲ, ಹೆಂಗೆಂಗೋ ಬರ್ದಿದ್ದಾವೆ, ಹಾಗಾಗಿ ಓದೋದಿಕ್ಕೆ ಕಷ್ಟ ಆಯ್ತು ಮೇಡಮ್ ಅಂತ ಹೇಳ್ತಾಳೆ. ಆಗ ಬರಹ ಚೆನ್ನಾಗಿರ್ಲಿಲ್ವಾ, ಹಾಗಂದ್ರೆ ಏನು ಅಂತ ಶಿಕ್ಷಕಿ ಕೇಳ್ತಾಳೆ. ಹಾಗ ಬರಹ ಚೆನ್ನಾಗಿಲ್ಲ ಅಂತ ನಿಂಗೆ ಹೇಗ್ ಗೊತ್ತಾಯ್ತು, ಬರಹ ಚೆನ್ನಾಗಿಲ್ಲ ಅಂದ್ರೆ ಏನು ಅಂತ ಟೀಚರ್ ರಾಧಾ ಹತ್ರ ಕೇಳ್ತಾರೆ. ಇವಾಗ ನೋಡಿ, ಇದೇ ಕಾಲಮ್ ಅಲ್ಲಿ ಮಾಲಾ ಎಷ್ಟು ಪುಟಾಣಿ ಪುಟಾಣಿ ಚಿಕ್ಕ ಚಿಕ್ಕದಾಗಿ ಬರ್ದಿದ್ದಾಳೆ. ಹಾಗೆ ನಾಡ ಹಬ್ಬ ಥಾಮಸ್ ಬರ್ದಿರೋದು ಡಬಲ್ ಡಬಲ್ ತರ ಕಾಣಿಸ್ತಿದೆ. ಹಾಗೆ ಮನೆ ಮದ್ದು ಗಾಯತ್ರಿ ಬರ್ದಿದ್ದು ಒಂದ್ ಕಡೆ ತಿದ್ದಿ ತಿದ್ದಿ ಬರ್ದಿದ್ದಾಳೆ ಅಲ್ವಾ. ನೆಕ್ಸ್ಟ್ ಇದು ಮಾವು ಅನ್ನೋ ಕಾಲಮ್ ಅಷ್ಟೇ, ಮಧ್ಯದಲ್ಲಿ ಪದಗಳ ನಡುವೆ ಒಂದ್ ಫಿಂಗರ್ ಡಿಸ್ಟೆನ್ಸ್ ಬಿಡ್ಬೇಕಾಗಿತ್ತು, ಬಿಟ್ಟಿಲ್ಲ. ಹೀಗೆ ಕೆಲವರು ಕೆಲವೊಂದು ತಪ್ಪುಗಳನ್ನ ಮಾಡಿದ್ದಾರೆ ಅಲ್ವಾ. ಅದೇ ಚೆನ್ನಾಗಿದೆ ಚೆನ್ನಾಗಿಲ್ಲ, ಕೆಲವ್ರು ಚಿಕ್ಕದಾಗಿ ಬರ್ದಿದ್ದಾರೆ, ಕೆಲವ್ರು ದೊಡ್ಡದಾಗಿ ಬರ್ದಿದ್ದಾರೆ. ಬರೆಯುವಾಗ ಹ್ಯಾಂಡ್ ರೈಟಿಂಗ್ ಎಲ್ಲಾರ್ದು ಒಂದೇ ತರಹ ಇರೋದಿಲ್ಲ, ಒಬ್ಬೊಬ್ಬರದು ಒಂದೊಂದ್ ತರಹ ಇರುತ್ತೆ ಅಲ್ವಾ. ಓಕೆ, ನೆಕ್ಸ್ಟ್ ಪ್ಯಾರಾಗ್ರಾಫ್ ನೋಡ್ಕೊಳ್ಳಿ. ಮಾಲಾ ಬರೆದಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿಲ್ಲ ಮೇಡಂ, ಆದರೆ ಗಾಯತ್ರಿ ಬರೆದಿರುವ ಅಕ್ಷರಗಳು ಮುದ್ರಿತ ಆಕಾರದಲ್ಲಿಲ್ಲ. ಇನ್ನು ಯೂಸಫ್ನು ತನ್ನ ಬರಹದಲ್ಲಿ ಪದಗಳ ನಡುವೆ ಸ್ಥಳವನ್ನೇ ಬಿಟ್ಟಿಲ್ಲ ಎಂದಳು. ಇತರರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಶಿಕ್ಷಕಿ ಚರ್ಚೆಯಲ್ಲಿ ಬಂದ ಅಭಿಪ್ರಾಯವನ್ನು ಒಟ್ಟುಗೂಡಿಸಿದರು. ಬರವಣಿಗೆಯು ಚೆನ್ನಾಗಿರಬೇಕಾದರೆ ಅದು ಹೇಗಿರಬೇಕು ಎನ್ನುವ ಬಗ್ಗೆ ತಿಳಿಸುತ್ತಾ, ಅಂದ್ರೆ ಏನಾಗುತ್ತೆ, ಶಿಕ್ಷಕಿ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂದ್ರೆ ಏನು ಹೇಗಿದೆ ಅಂತ ಕೇಳ್ತಾರಲ್ವಾ. ಆಗ ಯಾರು, ರಾಧಾ ಹೇಳ್ತಾಳೆ, ಮಾಲಾ ಬರ್ದಿರೋದು ಸ್ಪಷ್ಟವಾಗಿ ಕಾಣುತ್ತಿಲ್ಲ ಮೇಡಮ್, ನೋಡ್ಕೊಳ್ಳಿ. ನಿಮಗಿದು ತಿಳಿದಿರಲಿ ಕಾಲಮ್ ನೋಡ್ಕೊಳ್ಳಿ, ಅದರಲ್ಲಿ ಎಷ್ಟು ಚಿಕ್ಕ ಚಿಕ್ಕದಾಗಿ ಬರ್ದಿದ್ದಾಳೆ ಮಾಲಾ ಅಲ್ವಾ, ಅದನ್ನೇ ಹೇಳ್ತಿರೋದು. ಮಾಲಾ ಬರ್ದಿರೋದು ಸ್ಪಷ್ಟವಾಗಿ ಸರಿಯಾಗಿ ಕಾಣಿಸ್ತಾ ಇಲ್ಲ ಮೇಡಮ್ ಅಂತ ಹೇಳ್ತಾಳೆ. ಆದ್ರೆ ಗಾಯತ್ರಿ ಬರೆದಿರುವ ಅಕ್ಷರಗಳು ಮುದ್ರಿತ ಆಕಾರದಲ್ಲಿಲ್ಲ. ಆದ್ರೆ ಗಾಯತ್ರಿ ಬರ್ದಿದ್ದಾಳಲ್ವಾ, ಅದು ಮುದ್ರಿತ, ಮುದ್ರಿತ ಅಂದ್ರೆ ಪ್ರಿಂಟೆಡ್ ತರ ಇಲ್ಲ. ಅವಳು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಅಕ್ಷರಗಳನ್ನ ದೂರ ದೂರ ಮಾಡ್ಕೊಂಡು ಬರ್ದಿದ್ದಾಳೆ, ಅದು ಪ್ರಿಂಟ್ ಆಗಿರೋ ತರಹ ನಮ್ಗೆ ಕಾಣಿಸ್ತಿಲ್ಲ. ಇನ್ನು ಯೂಸಫ್ನು, ಯೂಸಫ್ ಬರೆದಿರುವಂತಹ ಕಾಲಮ್ ಯಾವುದು,
ಮಾವು ಮಾವು ಅನ್ನುವಂತಹ ಕಾಲಂ ಅನ್ನು ಯೂಸುಫ್ ಬರೆದಿದ್ದಾನೆ. ಅವನು ಪದಗಳ ನಡುವೆ ಅಂತರವನ್ನೇ ಬಿಟ್ಟಿಲ್ಲ. ನೋಡಿ ಯೂಸುಫ್ ನೆಕ್ಸ್ಟ್ ಹಿಂದೆ ಪೇಜ್ ಅಲ್ಲಿ ಇದೆ. ಮಾವು ಮಾವು ಹಣ್ಣುಗಳ ಮಾವು ಆದ್ಮೇಲೆ ಹಣ್ಣುಗಳ ಮಾವು ಅದ್ರ ಪಕ್ಕ ಒಂದ್ ಫಿಂಗರ್ ಡಿಸ್ಟೆನ್ಸ್ ಬಿಟ್ಟು ಆಮೇಲೆ ಹಣ್ಣುಗಳ ಬರಿಬೇಕು, ಬಟ್ ಅದೆರಡು ಕೂಡ್ಸ್ ಬರೆದಿದ್ದಾನೆ. ರಾಜ ಇದರಲ್ಲಿ ಆದ್ಮೇಲೆ ಒಂದ್ ಫಿಂಗರ್ ಡಿಸ್ಟೆನ್ಸ್ ಬಿಡ್ಬೇಕು, ಅವ್ನು ಬಿಟ್ಟಿಲ್ಲ. ಹೀಗೆ ಅವನು ಬರೆಯುವಾಗ ಪದಗಳ ಮಧ್ಯದಲ್ಲಿ ಅಂತರವನ್ನ ಡಿಸ್ಟೆನ್ಸ್ ಅನ್ನ ಬಿಟ್ಟಿಲ್ಲ ಅಂತ ಹೇಳ್ತಾಳೆ. ಇತರರು ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡರು. ಅನಿಸಿಕೆ ಅಂದ್ರೆ ಅಭಿಪ್ರಾಯ, ಅನಿಸಿಕೆ ಅಭಿಪ್ರಾಯ. ಬೇರೆಯವರು ಸಹ ತಮ್ಮ ತಮ್ಮ ಅಭಿಪ್ರಾಯವನ್ನ ಹೇಳ್ತವೆ, ಹಂಚ್ಕೋತವೆ. ಶಿಕ್ಷಕಿ ಚರ್ಚೆಯಲ್ಲಿ, ಚರ್ಚೆ ಅಂದ್ರೆ ಪರ್ಯಾಲೋಚನೆ, ಚರ್ಚೆ ಪರ್ಯಾಲೋಚನೆ ಅಂದ್ರೆ ಡಿಸ್ಕಷನ್, ಡಿಸ್ಕಷನ್ ಮಾಡ್ತವೆ, ಚರ್ಚೆಯನ್ನ ಮಾಡ್ತವೆ. ಚರ್ಚೆಯನ್ನೆಲ್ಲ ಚರ್ಚೆಯಲ್ಲಿ ಒಬ್ಬೊಬ್ಬರದು ಒಂದೊಂದು ಅಭಿಪ್ರಾಯ ಬಂದಿರುತ್ತಲ್ಲ, ಅದನ್ನೆಲ್ಲ ಒಟ್ಟುಗೂಡಿಸ್ತವೆ. ಎಲ್ಲ ಅಭಿಪ್ರಾಯ ಅಂದ್ರೆ ಅನಿಸಿಕೆಯನ್ನು ನಾನು ಆಲ್ರೆಡಿ ಹೇಳಿದ್ದೀನಿ. ಅಭಿಪ್ರಾಯ ಅಂದ್ರೆ ಅನಿಸಿಕೆಯನ್ನೆಲ್ಲ ಒಟ್ಟುಗೂಡಿಸ್ತವೆ. ಒಟ್ಟುಗೂಡಿಸಿ ಬರವಣಿಗೆ ಚೆನ್ನಾಗಿರ್ಬೇಕಾದ್ರೆ ಅದು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತವೆ. ಅಂದ್ರೆ ನಮ್ಮ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರ್ಬೇಕು. ಚೆನ್ನಾಗಿರ್ಬೇಕು ಅಂದ್ರೆ ನಾವು ಹೇಗೆ ಬರೀಬೇಕು, ಬರೆಯುವಾಗ ಯಾವ ಯಾವ ಕ್ರಮವನ್ನ ಅನುಸರಿಸ್ಬೇಕು ಅಂತ ಶಿಕ್ಷಕಿ ಟೀಚರ್ ಹೇಳ್ತಾರೆ. ಹೇಗೆ ಹೇಳ್ತಾರೆ ನೋಡ್ಕೊಳ್ಳಿ ನೆಕ್ಸ್ಟ್ ಪ್ಯಾರಾಗ್ರಾಫ್. ನಾವು ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರೆಯಬೇಕು. ಸುಲಭವಾಗಿ ಓದಲು ಮತ್ತು ಓದಿದ್ದು ಅರ್ಥವಾಗುವಂತೆ ಬರೆಯಬೇಕು. ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರೆಯಬೇಕು. ಬರೆಯುವ ಪ್ರತಿ ಅಕ್ಷರವು ಮುದ್ರಿತ ಅಕ್ಷರಗಳ ಆಕಾರದಲ್ಲಿ ಇರಬೇಕು. ಒಂದು ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ, ಅದರ ನಡುವೆ ಸ್ಥಳ ಬಿಡದಂತೆ ಬರೆಯಬೇಕು. ಪದಗಳನ್ನು ಗುರುತಿಸಲು ಸಹಾಯವಾಗುವಂತೆ ಪದಗಳ ನಡುವೆ ಸ್ವಲ್ಪ ಸ್ಥಳವನ್ನು ಬಿಟ್ಟು ಬರೆಯಬೇಕು. ಒಂದು ಸಾಲಿನ ಅಕ್ಷರಗಳು ಮತ್ತೊಂದು ಸಾಲಿನ ಅಕ್ಷರಗಳಿಗೆ ತಾಗದಂತೆ ಸಾಲುಗಳ ನಡುವೆ ಸೂಕ್ತ ಸ್ಥಳವನ್ನು ಬಿಟ್ಟು ಬರೆಯಬೇಕು. ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರದು ಎಂದು ಹೇಳಿದರು. ವಿದ್ಯಾರ್ಥಿಗಳು ಚೆನ್ನಾಗಿ ಬರೆಯುವ ಕ್ರಮ ತಿಳಿದು ಸಂತಸಗೊಂಡರು. ಅಂದ್ರೆ ಬರಿಬೇಕಾದ್ರೆ ಹೇಗ್ ಬರಿಬೇಕು ಅಂತ ಅಂದ್ರೆ ನಾವು ತಪ್ಪಿಲ್ಲದೆ ಚೆನ್ನಾಗಿ ಕಾಣುವ ರೀತಿಯಲ್ಲಿ ಬರಿಬೇಕು. ಫಸ್ಟ್ ನಾವು ತಪ್ಪು ತಪ್ಪು ಬರಿಬಾರ್ದು, ನೀಟಾಗಿ ಅಲ್ಲೇನಿದೆಯೋ ಅದನ್ನೇ ಚೆನ್ನಾಗಿ ಬರಿಬೇಕು. ಈಗ ಎಕ್ಸಾಂಪಲ್, ರಾಮ ಕಾಡಿಗೆ ಕಾಡಿಗೆ ಹೋದನು. ರಾಮ ಕಾಡಿಗೆ ಹೋದನು. ಇಲ್ಲಿ ತಪ್ಪಿಲ್ಲ ಅಲ್ವಾ, ತಪ್ಪಿಲ್ಲ, ಚೆನ್ನಾಗಿ ಬರೆದಿದ್ದೀವಿ. ಹಾಗೆ ಸುಲಭವಾಗಿ ಓದಲು ಓದಿದ್ದು ಅರ್ಥವಾಗುವಂತೆ ಬರಿಬೇಕು. ಇದನ್ನ ಸುಲಭವಾಗಿ ಓದ್ಬಹುದು, ಹಾಗೆ ಓದಿದ ತಕ್ಷಣ ಅರ್ಥ ಆಗುತ್ತೆ ನಮ್ಗೆ, ರಾಮ ಕಾಡಿಗೆ ಹೋದ ಅಂತ. ಕೆಲವರು ಹಿಂಗಿಂಗೋ ಬರೀತಾರೆ, ಹೀಗ್ ಬರೀತಾರೆ. ಹೀಗ್ ಬರೆದಾಗ ಸಡನ್ ಆಗಿ ನಮ್ಗೆ ಯಾವ ಅಕ್ಷರ ಏನು ಅಂತಾನೆ ಗೊತ್ತಾಗೋದಿಲ್ಲ. ನೀಟಾಗಿ ನಮ್ಗೆ ಓದೋದಿಕ್ಕೆ ಆಗೋದಿಲ್ಲ. ನೀಟಾಗಿ ಓದೋದಿಕ್ ಆಗಿಲ್ಲ ಅಂದ್ರೆ ನಮ್ಗೆ ಅದು ನೀಟಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ನಮ್ಗೆ ನೀಟಾಗಿ ಓದೋದಿಕ್ ಆಗ್ಬೇಕು. ಈ ರೀತಿ ಬರೀಬಾರ್ದು, ನೀಟಾಗಿ ಓದೋದಿಕ್ ಆಗ್ಬೇಕು. ಓದಿದ ತಕ್ಷಣ ನಮ್ಗೆ ಅದು ಅರ್ಥ ಆಗ್ಬೇಕು. ಹಾಗಾಗಿ ನಾವು ನೀಟಾಗಿ ಬರೀಬೇಕು. ಅಕ್ಷರಗಳನ್ನು ಒಂದೇ ಗಾತ್ರದಲ್ಲಿ ಬರಿಬೇಕು. ನೋಡಿ ಇಲ್ಲಿ ಅಕ್ಷರವನ್ನ ಒಂದೇ ಸೈಜ್ ಅಲ್ಲಿ ಬರೆದಿದ್ದೀವಿ, ಒಂದ್ ಚಿಕ್ಕದು ಒಂದ್ ದೊಡ್ಡದು ಮಾಡಿಲ್ಲ. ಹಾಗಾಗಿ ನಾವು ಅವಾಗ ನಮ್ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರುತ್ತೆ. ಒಂದ್ ಅಕ್ಷರ ಚಿಕ್ಕದು
ಹೀಗೆ ಒಂದಕ್ಷರ ಚಿಕ್ಕದು ಒಂದಕ್ಷರ ದೊಡ್ಡದು ಬರೆದಾಗ ನಮ್ಗೆ ಓದೋದಿಕ್ಕೆ ಚೆನ್ನಾಗಿ ಅನ್ಸೋದಿಲ್ಲ, ಜೊತೆಗೆ ನಮ್ ಹ್ಯಾಂಡ್ ರೈಟಿಂಗ್ ಸಹ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ಅಕ್ಷರವನ್ನ ಒಂದೇ ಗಾತ್ರದಲ್ಲಿ ಒಂದೇ ಸೈಜ್ ಅಲ್ಲಿ ಬರೀಬೇಕು. ಬರೆಯುವ ಪ್ರತಿ ಅಕ್ಷರವು ಮುದ್ರಿತ ಅಕ್ಷರಗಳ ಆಕಾರದಲ್ಲಿ ಇರಬೇಕು, ಪ್ರಿಂಟೆಡ್ ತರ ಇರಬೇಕು. ಒಂದ್ ಚಿಕ್ಕದು, ಒಂದ್ ದೊಡ್ಡದು, ಒಂದ್ ಮೇಲೆ, ಒಂದ್ ಕೆಳಗೆ, ಹಾಗೆ ಅಗಲವಾಗಿ ಈ ರೀತಿಯೆಲ್ಲ ಬರೀಬಾರ್ದು. ಪ್ರಿಂಟೆಡ್ ತರ ಎಲ್ಲಾ ಅಕ್ಷರಗಳು ಒಂದೇ ಸೈಜ್ ಅಲ್ಲಿ ಬರೀಬೇಕು. ಒಂದು ಪದದಲ್ಲಿನ ಅಕ್ಷರಗಳು ಒಂದಕ್ಕೊಂದು ತಾಕದಂತೆ ಹಾಗೆ ನಡುವೆ ಸ್ಥಳ ಬಿಡದಂತೆ ಬರೀಬೇಕು. ಈಗ ಇದು ಒಂದು ಪದ, ಇದು ಒಂದು ಪದದಲ್ಲಿ ಅಕ್ಷರಗಳು ಒಂದಕ್ಕೊಂದು ತಾಗ್ ಬರ್ದು ನೋಡಿ, ರಾಮ ಬರ್ದಿನಿ, ಒಂದಕ್ಕೊಂದು ತಾಗಿಲ್ಲ, ಜೊತೆಗೆ ಮಧ್ಯ ಜಾಸ್ತಿ ಗ್ಯಾಪ್ ಸಹ ಬಿಟ್ಟಿಲ್ಲ. ನೀವು ಗ್ಯಾಪ್ ಬಿಟ್ಟಾಗ ಹೇಗನ್ಸುತ್ತೆ? ರಾಮ ಕಾಡಿಗೆ ನೋಡಿ, ಈಗ ಇದು ಒಂದಕ್ಕೊಂದು ತಾಕಿಲ್ಲ ಬಟ್ ದೂರ ಇದೆ, ಆಗ ನಮ್ಗೆ ಬೇರೆ ಬೇರೆ ಅಕ್ಷರ ಅನ್ಸುತ್ತೆ. ಇದು ಒಂದಕ್ಕೊಂದು ತಾಕಿದೆ, ನಿಜ ಕಾಣಿಸೋದಿಲ್ಲ. ಹಾಗಾಗಿ ನಾವು ಬರಿಬೇಕಾದ್ರೆ ಒಂದಕ್ಕೊಂದು ತಾಗ್ಲೂಬಾರ್ದು, ಜೊತೆಗೆ ಅಂಟ್ಕೊಳ್ಳಬಾರ್ದು, ಆ ರೀತಿಯಲ್ಲಿ ಬರಿಬೇಕು. ಒಂದು ಸಾಲಿನ ಅಕ್ಷರಗಳು ಮತ್ತೊಂದು ಸಾಲಿನ ಅಕ್ಷರಗಳಿಗೆ ತಾಕದಂತೆ ಸಾಲುಗಳ ನಡುವೆ ಸೂಕ್ತ ಸ್ಥಳವನ್ನು ಬಿಟ್ಟು ಬರೆಯಬೇಕು. ಈಗ ಇದೊಂದ್ ಲೈನು, ಇದೊಂದ್ ಲೈನ್ ನಾವು ಬರಿಬೇಕಾದ್ರೆ ಇದೊಂದ್ ಲೈನ್ ಇದೆ, ಇನ್ನೊಂದ್ ಕೆಳಗಡೆ ಲೈನ್ ಇದೆ ಅನ್ಕೊಳ್ಳಿ, ಇದಕ್ಕೆ ಇನ್ನೊಂದು ಲೈನ್ ಅನ್ನ ಹೀಗೆ ತಾಕಿಸ್ಕೊಂಡು ಬರೀಬಾರ್ದು. ಎರಡು ಲೈನ್ಗಳ ನಡುವೆ, ಬೇರೆ ಬೇರೆ ಸಾಲುಗಳ ನಡುವೆ, ಸಾಲು ಲೈನ್ ಲೈನ್ಗಳ ನಡುವೆ ಮಧ್ಯ ಸ್ವಲ್ಪ ಸ್ಥಳವನ್ನ ಗ್ಯಾಪ್ ಅನ್ನ ಬಿಟ್ಟು ಬರೀಬೇಕು. ಎರಡು ಲೈನ್ಗಳನ್ನ ಅಂಟಿಸ್ಕೊಂಡು ಬರೀಬಾರ್ದು. ಹಾಗೆ ಬರೆದ್ರೆ ನಮ್ಗೆ ಓದೋದಿಕ್ಕೆ ಕಷ್ಟ ಆಗುತ್ತೆ, ಜೊತೆಗೆ ನಮ್ ಹ್ಯಾಂಡ್ ರೈಟಿಂಗ್ನು ಸಹ ಚೆನ್ನಾಗಿ ಕಾಣೋದಿಲ್ಲ. ನೆಕ್ಸ್ಟ್, ಅಕ್ಷರ ಹಾಗೂ ಸಾಲುಗಳು ಓರೆಯಾಗಿರಬಾರ್ದು. ನಾವು ಬರೆದಿರುವಂತ ಅಕ್ಷರಗಳು ಮತ್ತೆ ಲೈನು ಓರೆಯಾಗಿರ್ಬಾರ್ದು, ಸೊಟ್ಟ ಬಟ್ಟ ಇರ್ಬಾರ್ದು, ನೀಟ್ ಆಗಿ ಸ್ಟ್ರೇಟ್ ಇರ್ಬೇಕು. ನೋಡಿ, ರಾಮ ಕಾಡಿಗೆ ಹೋದನು, ರಾಮನು ಕಾಡಿಗೆ ಹೋದನು, ಈ ರೀತಿ ಲೈನು ಸೊಟ್ಟ ಪಟ್ಟ ಆಗ್ಬಾರ್ದು, ಓರೆ ಕೋರೆ ಆಗ್ಬಾರ್ದು, ಸ್ಟ್ರೈಟ್ಗೆ ಬರೀಬೇಕು. ಮತ್ತೆ ಅಕ್ಷರಗಳು ಅಷ್ಟೇ, ಕೆಲವರು ಬರೀತಾರೆ ಹೀಗೆ ಅಕ್ಷರಗಳನ್ನ ಮಲಗಿಸ್ಬಿಟ್ಟು ಬರೀತಾರೆ, ಆ ರೀತಿ ಓರೆ ಕೋರೆಯಾಗಿ ಅಕ್ಷರಗಳನ್ನ ಬರೀಬಾರ್ದು ಅಂತ ಟೀಚರ್ ಹೇಳ್ತಾರೆ ಕ್ಲಾಸ್ ಅಲ್ಲಿ. ಆಗ ಮಕ್ಕಳೆಲ್ಲ, ವಿದ್ಯಾರ್ಥಿಗಳು, ಮಕ್ಕಳು ಚೆನ್ನಾಗಿ ಬರೆಯುವ ಕ್ರಮ ತಿಳಿದು ಸಂತಸಗೊಂಡರು. ಸಂತಸ, ಸಂತೋಷ, ಸಂತಸ, ಸಂತೋಷ. ಈಗ ಶಾಲೆಯ ಮಕ್ಕಳಿಗೆ ಹೇಗೆ ಬರೀಬೇಕು, ಹೇಗೆ ಬರೆದ್ರೆ ನಮ್ ಹ್ಯಾಂಡ್ ರೈಟಿಂಗ್ ಕ್ಲೀನ್ ಆಗಿ ಬರುತ್ತೆ ಅಂತ ಮಕ್ಳಿಗೆ ಟೀಚರ್ ತಿಳಿಸ್ತಾರೆ. ತಿಳಿದಾಗ ಮಕ್ಕಳು ನೀಟಾಗಿ ಬರೆಯುವಂತ ಕ್ರಮವನ್ನ ಅಂದ್ರೆ ಹೇಗ್ ಬರೀಬೇಕು ಅನ್ನೋದನ್ನ ತಿಳ್ಕೊಂಡು ಖುಷಿ ಪಟ್ರು. ಮಕ್ಳ, ನಿಮ್ಗೂ ಸಹ ಗೊತ್ತಾಯ್ತು ಹ್ಯಾಂಡ್ ರೈಟಿಂಗ್ ಹೇಗಿರ್ಬೇಕು, ನಾವು ಹೇಗೆ ಬರೀಬೇಕು ಅಂತ. ಅಂದ್ರೆ ಅಕ್ಷರಗಳನ್ನ ತಪ್ಪ ತಪ್ಪಾಗಿ ಬರೀಬಾರ್ದು, ಚೆನ್ನಾಗಿ ತಪ್ಪಿಲ್ಲದಂತೆ ಬರೀಬೇಕು. ಹಾಗೆ ನಾವು ಸುಲಭವಾಗಿ ಓದೋದಿಕ್ಕೆ, ಓದಿದ ತಕ್ಷಣ ಅರ್ಥ ಆಗೋ ರೀತಿಲಿ ಬರೀಬೇಕು. ಗಜೆ ಬಿಜೆ ಬರೆದ್ರೆ ನಮ್ಗೆ ಸುಲಭವಾಗಿ ಓದೋದಿಕ್ ಆಗೋದಿಲ್ಲ, ಹಾಗೆ ಓದೋದಿಕ್ ಆಗಿಲ್ಲ ಅಂದ್ರೆ ಅದು ಬೇಗ ಅರ್ಥ ಆಗೋದಿಲ್ಲ. ಜೊತೆಗೆ ಅಕ್ಷರಗಳು ಒಂದೇ ಗಾತ್ರದಲ್ಲಿ, ಒಂದೇ ಸೈಜ್ ಅಲ್ಲಿ ಇರ್ಬೇಕು, ಒಂದ್ ಚಿಕ್ಕದು ಒಂದ್ ದೊಡ್ಡದು ಇರ್ಬಾರ್ದು, ಎಲ್ಲ ಒಂದೇ ಸೈಜ್ ಅಲ್ಲಿ ಇರ್ಬೇಕು. ಹಾಗೆ ಒಂದು ಪದದಲ್ಲಿನೂ ಅಕ್ಷರ, ಒಂದು ಪದದಲ್ಲಿರುವ ಅಕ್ಷರಗಳು ಒಂದಕ್ಕೊಂದು ತಾಗ್ಬಾರ್ದು, ಜೊತೆಗೆ ದೂರನೂ ಇರ್ಬಾರ್ದು, ಹಾಗೆ ಎಷ್ಟು ಬೇಕೋ ಅಷ್ಟು ನೀಟಾಗಿ ಬಿಟ್ಟು ಬರೀಬೇಕು. ಇದು ನೋಡಿ, ಇದೆರಡು ತಾಕ್ ಒಂದಕ್ಕೊಂದು ತಾಕ್ತಾ ಇಲ್ಲ, ಜೊತೆಗೆ ಅಂಟ್ಕೊಂಡು ಇಲ್ಲ, ಆ ರೀತಿಯಾಗಿ ಬರೀಬೇಕು. ಬರೆಯುವ ಪ್ರತಿ ಅಕ್ಷರವು ಮುದ್ರಿತ ಅಕ್ಷರಗಳ ಆಕಾರದಲ್ಲಿ ಇರ್ಬೇಕು, ಅಂದ್ರೆ ಪ್ರಿಂಟೆಡ್ ತರ ಒಂದೇ ಸೈಜ್ ಅಲ್ಲಿ ಇರ್ಬೇಕು. ಪದಗಳನ್ನು ಗುರುತಿಸಲು ಸಹಾಯವಾಗುವಂತದ್ದು, ನಾವು ಯಾವ್ದಾದ್ರು ಪದಗಳನ್ನ ಐಡೆಂಟಿಫೈ ಮಾಡೋದಿಕ್ಕೆ ಸಹಾಯ ಆಗೋ ರೀತಿಯಲ್ಲಿ ನಡುವೆ ಸ್ಥಳವನ್ನ ಬಿಟ್ಟು ಬರಿಬೇಕು. ಇದೊಂದು ಪದ, ಅದಾದ್ರೆ ಒಂದ್ ಫಿಂಗರ್ ಡಿಸ್ಟೆನ್ಸ್, ನೆಕ್ಸ್ಟ್ ಪದ, ಆಮೇಲೆ ಒಂದ್ ಫಿಂಗರ್ ಡಿಸ್ಟೆನ್ಸ್. ಹೀಗೆ ಪ್ರತಿಯೊಂದು ಪದದ ನಡುವೆಯೂ ನಾವು ಸಣ್ಣ ಕಿರು ಬೆರಳ ಅಷ್ಟು ಜಾಗವನ್ನ ಬಿಟ್ಟು ಬರಿಬೇಕು, ಒಂದ್ ಫಿಂಗರ್ ಗ್ಯಾಪ್ ಅನ್ನ ಬಿಟ್ಟು ಬರೀಬೇಕು. ಒಂದ್ ಲೈನು ಮತ್ತೊಂದ್ ಲೈನ್ಗೆ ಟಚ್ ಆಗ್ಬಾರ್ದು, ಹಾಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟು ಗ್ಯಾಪ್ ಅನ್ನ ನೋಡಿ ಬರೀಬೇಕು. ಜೊತೆಗೆ
ಅಕ್ಷರಗಳು ಓರೆಯಾಗಿ ಹೋಗ್ಬಾರ್ದು, ಮತ್ತೆ ಲೈನು ಸಹ ಓರೆಯಾಗಿ ಹೋಗ್ಬಾರ್ದು, ಸ್ಟ್ರೈಟ್ಗೆ ಇರಬೇಕು. ಈ ರೀತಿಯಾಗಿ ಬರುತ್ತೆ, ನಿಮ್ ಹ್ಯಾಂಡ್ ರೈಟಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿಗೆ ಈ ಪಾಠ ಮುಗೀತು. ಕೆಲವೊಂದು ಪದಗಳ ಅರ್ಥ ಹೇಳಿದೆ. ಅನಿಸಿಕೆ ಅಂದ್ರೆ ಅಭಿಪ್ರಾಯ, ಚರ್ಚೆ ಅಂದ್ರೆ ಪರ್ಯಾಲೋಚನೆ, ಸಂತಸ ಅಂದ್ರೆ ಸಂತೋಷ. ಓಕೆ ಮಕ್ಕಳೇ, ಇವತ್ತು ಕೆಲವೊಂದು ಕಾಲಮ್ಸ್ ಅನ್ನ ನೋಡಿದ್ವಿ. ನಿಮಗಿದು ತಿಳಿದಿರಲಿ, ಮಾಲಾ ಬರೆದಿರೋದು ಅಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ ಅವರು, ಕನ್ನಂಬಾಡಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ ಕಟ್ಟಿಸುವಂತಹ ಅಣೆಕಟ್ಟು ಕೃಷ್ಣರಾಜ ಸಾಗರ ಅಣೆಕಟ್ಟು, ಅದ್ರ ಬಗ್ಗೆ ಹೇಳಿದ್ದೆ. ಜಲಪಾತ ಜೋಗ್ ಜಲಪಾತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಜೋಗ್ ಅನ್ನುವಂತಹ ಹಳ್ಳಿಯಲ್ಲಿದೆ. ನೆಕ್ಸ್ಟ್ ಸ್ವಾಮಿ ವಿವೇಕಾನಂದ ಅವರು ನಮ್ಮ ಹಿಂದೂ ಧರ್ಮದ ಹಿರಿಮೆಯನ್ನು ಜಗತ್ತಿಗೆ ಸಾರದ್ರು. ಇವರ ಬಾಲ್ಯದ ಹೆಸರು ನರೇಂದ್ರ, ತಂದೆ ವಿಶ್ವನಾಥದತ್ತ, ತಾಯಿ ಭುವನೇಶ್ವರಿ ದೇವಿ. ನಾಡ ಹಬ್ಬ ನಮ್ಮ ನಾಡ ಹಬ್ಬ ದಸರಾ, ಇದು ರಾಜಪರಂಪರೆಯ ಹಬ್ಬವಾಗಿದೆ. ಇದನ್ನ 9 ರಾತ್ರಿಗಳ ಕಾಲ ಆಚರಿಸ್ತೀವಿ. ಜಂಬೂ ಸವಾರಿ ತುಂಬಾ ಅಟ್ರಾಕ್ಟಿವ್ ಆಗಿ ಇರುತ್ತೆ. ನೆಕ್ಸ್ಟ್ ಗಾದೆ, ದುಡಿದವನಿಗೆ ದುಃಖವಿಲ್ಲ, ಸೋಮಾರಿಗೆ ಸುಖವಿಲ್ಲ. ನೆಕ್ಸ್ಟ್ ಮನೆ ಮದ್ದು, ಸೀಬೆ ಹಣ್ಣಿನ ಎಲೆ ಮತ್ತೆ ಉಪ್ಪನ್ನ ಹಾಕಿ ನೀರಿಗೆ ಹಾಕಿ ಕುದಿಸ್ಬೇಕು. ಕುದಿಸಿದಾಗ ಆ ನೀರು ಬಿಸಿ ಆರದ್ಮೇಲೆ ನಾವು ಬಾಯಿಗೆ ಹಾಕಿ ಮುಕ್ಕಳಿಸಿದ್ರೆ ನಮ್ಮ ಹಲ್ಲು ಹೋಗುತ್ತೆ. ಹೀಗೆ ಓದ್ಬೇಕಾದ್ರೆ ಆದ ಕೆಲವೊಂದು ಪದಗಳನ್ನ ಓದೋದಕ್ಕೆ ಕಷ್ಟ ಪಟ್ಲು. ಯಾಕೆ? ಯಾಕಂದ್ರೆ ಕೆಲವೊಂದು ಚೆನ್ನಾಗಿರ್ಲಿಲ್ಲ, ಹ್ಯಾಂಡ್ ರೈಟಿಂಗ್ ಚೆನ್ನಾಗಿರ್ಲಿಲ್ಲ. ಅಂದ್ರೆ ಹೇಗಿತ್ತು? ಮಾಲಾ ಚಿಕ್ಕದಾಗಿ ಬರ್ದಿದ್ಲು, ಯೂಸುಫ್ ಮಧ್ಯ ಗ್ಯಾಪ್ ಅನ್ನೇ ಬಿಡ್ಲಿಲ್ಲ, ಹಾಗೆ ಗಾಯತ್ರಿ ಮುದ್ರಿತ ಅಂದ್ರೆ ಪ್ರಿಂಟೆಡ್ ಆಕಾರದಲ್ಲಿ ಇರ್ಲಿಲ್ಲ. ಹೀಗೆ ಹೇಳ್ಬೇಕಾದ್ರೆ ಶಿಕ್ಷಕಿ ಎಲ್ಲರ ಅಭಿಪ್ರಾಯ ತಗೊಂಡು ಹ್ಯಾಂಡ್ ರೈಟಿಂಗ್ ಹೆಂಗಿರ್ಬೇಕು ಅಂತ ಹೇಳಿದ್ಲು. ಪದಗಳ ನಡುವೆ ಅಂತರವನ್ನ ಬಿಡ್ಬೇಕು, ಅಕ್ಷರ ಚೆನ್ನಾಗಿರ್ಬೇಕು, ಒಂದು ಲೈನ್ ಇನ್ನೊಂದು ಲೈನ್ಗೆ ಟಚ್ ಆಗ್ಬಾರ್ದು, ಎಲ್ಲ ಒಂದೇ ಗಾತ್ರದಲ್ಲಿ ಇರ್ಬೇಕು, ನೀಟಾಗಿ ಬರೀಬೇಕು ತಪ್ಪಿಲ್ದಂತೆ. ಈ ರೀತಿಯಾಗಿ ಶಿಕ್ಷಕಿ ಬರೆಯುವ ಕ್ರಮವನ್ನ ಹೇಳ್ಕೊಟ್ಲು. ಇಷ್ಟು ಇವತ್ತಿನ ಕ್ಲಾಸ್ ಅಲ್ಲಿ ಆಗಿತ್ತು. ನೆಕ್ಸ್ಟ್ ಹೋಮ್ವರ್ಕ್ ಅನ್ನ ಬರ್ಕೊಳ್ಳಿ. ಕನ್ನಡ ಹೋಮ್ವರ್ಕ್, ಕನ್ನಡ ಹೋಮ್ವರ್ಕ್ ಲರ್ನ್ ಲೆಸನ್ ನಂಬರ್ ಫೈವ್. ಪಾಠ 5 ಓದಿ ಜೊತೆಗೆ, ಹೋಮ್ವರ್ಕ್ ಬೇರೆ ಇಲ್ಲ, ಪಾಠವನ್ನ ಓದಿ ಜೊತೆಗೆ ಕನ್ನಡ ಕಾಪಿ ರೈಟಿಂಗ್ ಟೂ ಪೇಜ್. ಟೆಕ್ಸ್ಟ್ ಬುಕ್ ಅಲ್ಲಿರೋ ಪಾಠ 5 ಚಿಗುರನ್ನ ಓದಿ, ಆಮೇಲೆ ಕಾಪಿ ರೈಟಿಂಗ್ 2 ಪೇಜ್ ಅನ್ನ ಬರೀರಿ, ಸಾಕು ಇಷ್ಟು ಹೋಮ್ವರ್ಕ್. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಈ ಪಾಠದ ಪ್ರಶ್ನೋತ್ತರಗಳನ್ನ ನಾನು ನಿಮ್ಗೆ ಬರೆಸ್ತೀನಿ. ಥ್ಯಾಂಕ್ ಯು ಮಕ್ಕಳೇ.